ಸಹಕಾರಿ ಸಂಸ್ಥೆಗಳು ದೇಶದ ಆರ್ಥಿಕ ಬೆನ್ನೆಲುಬಾಗಿ ಕೆಲಸ ಮಾಡುತ್ತಿವೆ. ಸಹಕಾರಿ ಕಾಯ್ದೆಯಿಂದ ಜನಸಾಮಾನ್ಯರಿಗೆ ಅನುಕೂಲವಾಗಿದೆ ಎಂದು ಪುರಸಭಾ ಅಧ್ಯಕ್ಷ ಪ್ರವೀಣ್ ಕಾಂಬ್ಳೆ ಹೇಳಿದರು. ಅವರು ಚಿಕ್ಕೋಡಿಯ ಹನುಮಾನ್ ಕ್ರೆಡಿಟ್ ಸೌಹಾರ್ದ ಸಹಕಾರಿಯ 25ನೇ ವಾರ್ಷಿಕ ಸರ್ವಸಾಧಾರಣ ಸಭೆಯಲ್ಲಿ ಪಾಲ್ಗೊಂಡು ಮಾತನಾಡಿದರು. ಸದಸ್ಯರ ಹಿತಕ್ಕಾಗಿ ಸಹಕಾರಿ ಸಂಘಗಳು ಜವಾಬ್ದಾರಿಯುತವಾಗಿ ಕೆಲಸ ಮಾಡುತ್ತಿದ್ದು ಮುಂಬರುವ ದಿನಮಾನಗಳಲ್ಲಿ ಸೌಹಾರ್ದ ಸಹಕಾರಿ ಸಂಸ್ಥೆಗಳು ದೇಶದ ಆರ್ಥಿಕ ಚಟುವಟಿಕೆ ಹೆಚ್ಚಿಸುವಲ್ಲಿ ಪ್ರಮುಖ ಪಾತ್ರ ವಹಿಸಲಿವೆ ಎಂದರು. ಇವತ್ತು ಯಾವ ಸರ್ ಹೇಳಿದ ಹಾಗೆ ಇವತ್ತು ನಾವು ಪ್ರತಿಯೊಂದು ವಾರ್ಡ್ಗಳಲ್ಲಿ ವ್ಯಾಕ್ಸಿನ್ ಕೊಡುವಂತ ಲಸಿಕೆ ಕೊಡುವಂತ ಕಾರ್ಯಕ್ರಮ ಮಾಡ್ತಾ ಇದೀವಿ. ಈ ಮುಂಬರುವ ದಿನಮಾನಗಳಲ್ಲಿ ಕೂಡ ಇದನ್ನು ಮುಂದುವರಿಸ್ತಾ ಇದೀವಿ. ಇವತ್ತು ಹನುಮಾನ್ ಸೊಸೈಟಿಯ ಎಲ್ಲ ಸದಸ್ಯರಿಗೆ ಅವರ ಕುಟುಂಬದವರಿಗೆ ಲಸಿಕೆ ಕೊಡುವ ಬಗ್ಗೆ ಅವರು ಮಾತು ಮಾತಾಡಿದ್ರು. ನಾನೊಬ್ಬ ಪುರಸಭೆ ಅಧ್ಯಕ್ಷನಾಗಿ ತಾವು ಒಂದು ದಿವಸವನ್ನು ಫಿಕ್ಸ್ ಮಾಡಿದ್ರೆ ಪುರಸಭೆಯ ಸಹಯೋಗದಿಂದ ನಾನು ನಿಮಗೆ ಒಂದು ದಿನ ಲಸಿಕೆ ಕೊಡುವ ವ್ಯವಸ್ಥೆಯನ್ನು ಮಾಡಿಕೊಡ್ತೀನಿ ಅನ್ನೋ ಮಾತನ್ನು ಕೂಡ ಸಂದರ್ಭದಲ್ಲಿ ಹೇಳ್ತೀನಿ. ಈ ಸವಾಲದ ಸಹಕಾರಿಯು ಅತ್ಯಂತ ಎತ್ತರಕ್ಕೆ ಬೆಳೆಯಲಿ, ಮುಂಬರುವ ದಿನಮಾನಗಳಲ್ಲಿ ಅತ್ಯಂತ ಆಕಾಶಕ್ಕೆ ಬೆಳೆಯಲಿ ಅನ್ನೋ ಮಾತನ್ನು ಕೂಡ ಈ ಸಂದರ್ಭದಲ್ಲಿ ಹೇಳ್ತಾ, ಇವತ್ತು ಸವಾಲುಗಳು ಸಾಕಷ್ಟು ಸವಲತ್ತುಗಳನ್ನು ಕೊಡ್ತಾ ಇವೆ, ಸಾಕಷ್ಟು ಸೌಕರ್ಯಗಳನ್ನು ಕೊಡ್ತಾ ಇವೆ. ಇವತ್ತು ಇಂಟರ್ನೆಟ್ ಬ್ಯಾಂಕಿಂಗ್ ಸಿಸ್ಟಮ್ ಆಗಿರ್ಬೋದು, ಎಟಿಎಂ ಆಗಿರ್ಬೋದು, ಇವತ್ತು ಫರ್ಟಿಲೈಸರ್ ರೈತರಿಗೆ ಕಡಿಮೆ ದರದಲ್ಲಿ ಅಗ್ಗ ದರದಲ್ಲಿ ಫರ್ಟಿಲೈಸರ್ ಕೊಡುವಂತ ಕಾರ್ಯವನ್ನು ಆಗಿರ್ಬೋದು, ಸಾಕಷ್ಟು ಸವಾಲುಗಳು ಮಾಡ್ತಾ ಇವೆ. ಆ ನಿಟ್ಟಿನಲ್ಲಿ ಈ ಸವಾಲು ಕೂಡ ಮುಂಬರುವ ದಿನಮಾನಗಳಲ್ಲಿ ಆಕಾಶಕ್ಕೆ ಬೆಳೆಯಲಿ ಅನ್ನೋ ಮಾತನ್ನು ಕೂಡ ನಾನು ಸಂದರ್ಭದಲ್ಲಿ ಹೇಳಕ್ಕೆ ಇಷ್ಟಪಡ್ತಾ ಇದ್ದೇನೆ. ಸವಾಲು ಮಾಡಬೇಕಾದ್ರೆ ಮೂಲ ಉದ್ದೇಶ ಒಂದೇ ಒಂದು ಏನಂದ್ರೆ, ಸವಾಲ ಸಹಕಾರಿ ನಡೆಸಿಕೊಂಡು ಹೋಗುವಂತ ಒಂದು ಆಡಳಿತ ಮಂಡಳಿಗೆ ಸ್ವತಂತ್ರತೆ ಕೊಡುವುದು, ಒಂದು ಜವಾಬ್ದಾರಿಯುತ ಸ್ಥಾನವನ್ನು ಕೊಡುವುದು. ಸುಮಾರು 2001 ಇಲ್ಲಿ ತನಕ ನೋಡಿದ್ರೆ ಸವಾಲ ಸಹಕಾರಿ ಸಂಘಗಳು ಅತ್ಯಂತ ನಿರ್ಭರಿತವಾಗಿ ಕೆಲಸವನ್ನು ಮಾಡ್ತಾ ಇವೆ, ಅತ್ಯಂತ ಜವಾಬ್ದಾರಿಯುತವಾಗಿ ಕೆಲಸ ಮಾಡ್ತಾ ಇವೆ, ಅತ್ಯಂತ ಸ್ವತಂತ್ರತೆಯಿಂದ ಕೆಲಸ ಮಾಡ್ತಾ ಇವೆ. ಆ ಕೆಲಸ ಮಾಡುವ ನಿಟ್ಟಿನಲ್ಲಿ ಭಾರತ ದೇಶದ ಆರ್ಥಿಕತೆ ಸುಭದ್ರತೆಯನ್ನು ಕೂಡ ಸಹಕಾರಿ ಸಂಘಗಳು ಕೂಡ ಒದಗಿಸಿದವೆ. ಇವತ್ತು ಸಹಕಾರಿ ಸಂಘಗಳು ಕೇವಲ ಒಂದು ಡೆಪಾಸಿಟ್ ತಗೊಳ್ಳೋದು ಅಥವಾ ಸಾಲವನ್ನು ಕೊಡೋದು ಅಷ್ಟೇ ಮಾಡ್ತಾ ಇಲ್ಲ, ಸಾಕಷ್ಟು ಸ್ಕೋಪ್ ಸಹಕಾರಿ ಸವಾಲುಗಳಿಗೆ ಕೊಟ್ಟಿದ್ದಾರೆ. ಸವಾಲದ ಮೂಲ ಉದ್ದೇಶ ಸರ್ಕಾರದ ಹಸ್ತಕ್ಷೇಪವನ್ನು ನಿಲ್ಲಿಸೋದಿತ್ತು. ಅನಿವಾರ್ಯತೆಯಿಂದ ಇತ್ತಿತ್ತಲಾಗಿ ಸರ್ಕಾರದ ಕೆಲವೊಂದು ಕಾನೂನುಗಳು ಕೂಡ ಸವಾಲದ ಬೆಳಕಿಗೆ ಕುಂಠಿತನೂ ಆಗ್ತವೆ. ಪುರಸಭಾ ಉಪಾಧ್ಯಕ್ಷ ಸಂಜಯ್ ಕವಟಿಗೆಮಠ್ ಮಾತನಾಡಿ, ಸೇವೆಯ ಮನೋಭಾವ ಇಟ್ಟುಕೊಂಡು ಸಂಸ್ಥೆ ಮುನ್ನಡೆಸುವ ಸಂಸ್ಥೆಗಳು ಹೆಮ್ಮರವಾಗಿ ಬೆಳೆಯಲಿವೆ ಎಂದರು. ಈ ಭಾಗದಲ್ಲಿ ಮೊದಲು ಬರೋಕೆ ಸ್ಟಾರ್ಟ್ ಆಯ್ತು, ಅದರ ಉದ್ದೇಶ ಟ್ರಾನ್ಸ್ಪೋರ್ಟ್ ಸೈಟ್ ಇತ್ತು. ಅದು ಬಿಸ್ನೆಸ್ ಮಾಡ್ತಾರೆ, ಅದು ಪೆಟ್ರೋಲ್ ಪಂಪ್ ಮಾಡ್ತಾರೆ, ಬಿಸ್ನೆಸ್ ಮಾಡ್ತಾರೆ. ಅದು ಅವ್ರ ಉದ್ದೇಶ ಇಷ್ಟೇ ಇತ್ತು, ಸಂಘ ಬೆಳಿಬೇಕು, ಸಂಘ ಸದಸ್ಯರು ಬೆಳಿಬೇಕು. ಈ ರೀತಿ ನಮ್ಮ ಸುಮಾರು ಸಾಹಿತಿಯು ಸಾಕಷ್ಟು ಚಟುವಟಿಕೆಗಳನ್ನ ಸಂಘದ ಆರ್ಥಿಕ ಚಟುವಟಿಕೆಗಳು ಹೊರತುಪಡಿಸಿ ಸಾಮಾಜಿಕ ಇಟ್ಕೊಂಡು ಸಾಕಷ್ಟು ಕೆಲಸ ಮಾಡುತ್ತಿದೆ. ಅದರ ಮೂಲಕ್ಕೆ ಮುಖ್ಯ ಕಾರಣ ಸಂಘದ ಸದಸ್ಯರು, ಆಡಳಿತ ಮಂಡಳಿ ಹಾಗೂ ಸಿಬ್ಬಂದಿಯವರು ಸೇವೆಯ ಮುಖ್ಯ ದೇಹದಲ್ಲಿ ಕೆಲಸ ಮಾಡ್ತಾರೆ. ಅದರಿಂದ ಸಾಕಷ್ಟು ಎಳೆ ಕಂಡು ಬರ್ತದೆ. ಇಲ್ಲದ್ರೆ ಸಹ ನಾವು ಕಳೆದ 10 ವರ್ಷಗಳಲ್ಲಿ ಸರ್ಕಾರ ಚಳವಳಿ ಭಾಗಿಯಾಗಿರುವಂತಹ ನಮ್ಮ ಸಾಕಷ್ಟು ಜನ ಇದಾವೆ. ಈಗ ಹಿರಿಯರು ಪಿ ಎಸ್ ಮೂರೇ ಅವರಿದ್ದಾರೆ, ಸಂಜಯ ಚೌಗಲ ಅವರಿದ್ದಾರೆ, ನೋಡಿರ್ಬೋದು ಎಲ್ಲರೂ. ಸರ್ಕಾರ ಚಳವಳಿ ಸೇವೆ ಬಿಟ್ಟ ಸ್ವಹಗಡೆ ಟೈಪ್ ಮಾಡಕತ್ತಾರೆ. ಅಂತ ವಸ್ತುಗಳು ನೋಡಿದ್ದೇವೆ ನಾವೇ, ಒಂದು 10 ವರ್ಷದಾಗ ಒಂದು 2-3 ಸಾವಿರ ನೋಡಿದ್ದೇವೆ ಎಲ್ಲ ಕಂಡರೆ ಆ ರೀತಿ ಆಗಬಾರ್ದು ಅಂತೇಳಿ ನಮ್ಮ ಎಲ್ಲ ಸದಸ್ಯರಿಗೆ ಮತ್ತು ಸಿಬ್ಬಂದಿಗೆ ಅಡಾಪ್ಟ್ ಮಾಡಿದ್ರು. ನನ್ನ ಕಳಕಾಯ ವಿನಂತಿ, ನೀವೇನು ಇಟ್ಕೊಂಡ್ ಬಂದಿರಿ ಇಷ್ಟು ವರ್ಷ 24 ವರ್ಷ ಸೇವೆಯೇ ಒಂದು ಮುಖ್ಯ ಇಟ್ಕೊಂಡ್ ಬಂದಿರಿ, ಈ ಸೇವೆಯೇ ಮುಂದುವರ್ಸ್ಕೊಂಡು ಹೋಗ್ರಿ. ಆ ಮುಂದುವರ್ಸ್ಕೊಂಡು ಹೋದ್ರೆ ಈ ಸಂಸ್ಥೆ 150 ವರ್ಷ ಸಜರಾಮರವಾಗಿ ಬೆಳೀತದೆ ಅಂತೇಳಿ ನನ್ನ ಅನಿಸಿಕೆ. ಇಷ್ಟು ಮಾತು ಹೇಳಿ ಇವತ್ತು ನಾನು ಇಲ್ಲಿ ಕರೆದಿದ್ದಕ್ಕಾಗಿ ಎಲ್ಲ ಅಡಾಪ್ಟ್ ಮಾಡಿದ್ರೆ ಸದಸ್ಯರಿಗೆ ಧನ್ಯವಾದ ಅರ್ಪಿಸ್ತೇನೆ. ಸಂಸ್ಥಾಪಕ ಅಧ್ಯಕ್ಷ ಬಿ ಆರ್ ಯಾದವ್ ಮಾತನಾಡಿ, 1.5 ಲಕ್ಷ ರೂಪಾಯಿ ಬಂಡವಾಳದಿಂದ ಆರಂಭವಾದ ಈ ಸಂಸ್ಥೆಯು ಇಂದು ರಜತ ಮಹೋತ್ಸವ ಆಚರಣೆಯಲ್ಲಿದೆ. ಸಂಸ್ಥೆಯು 1808 ಸದಸ್ಯರನ್ನು ಹೊಂದಿದ್ದು 58 ಲಕ್ಷ ರೂಪಾಯಿ ಷೇರ್ ಬಂಡವಾಳ, 16 ಕೋಟಿ ರೂಪಾಯಿ ಠೇವು ಹೊಂದಿದ್ದು ಸುಮಾರು 10 ಕೋಟಿ ರೂಪಾಯಿ ಸಾಲ ನೀಡಿ ಪ್ರಸಕ್ತ ವರ್ಷದಲ್ಲಿ 22 ಲಕ್ಷ ರೂಪಾಯಿ ನಿವ್ವಳ ಲಾಭ ಗಳಿಸಿದೆ ಎಂದರು. ಸಂಸ್ಥೆಯು ಸಹಕಾರಿ ಮೂಲಕ ಮನರಂಜನೆ, ಸಾಮಾಜಿಕ ಕ್ರೀಡೆಗಳಿಗೆ ಆರ್ಥಿಕ ಸಹಾಯ ನೀಡುತ್ತಿದ್ದು ಬಡ ಮಕ್ಕಳಿಗೆ ಶಾಲಾ ಪರಿಕರ ವಿತರಿಸಿ ಮಾದರಿ ಸಂಸ್ಥೆ ಮಾಡಲು ಆಡಳಿತ ಮಂಡಳಿ ಸದಾ ಶ್ರಮಿಸುತ್ತಿದೆ ಎಂದರು.
ಸಹಕಾರಿ ದೂರಿನ ಬಾಳಸಾಹೇಬ್ ಪಾಟೀಲ್ ಈ ಸಂದರ್ಭದಲ್ಲಿ ಮಾತನಾಡಿದರು. ಅಧ್ಯಕ್ಷತೆಯನ್ನು ದೀಪಕ್ ಹವಾಲ್ದಾರ್ ವಹಿಸಿದ್ದರು. ಸಂಸ್ಥೆ ಉಪಾಧ್ಯಕ್ಷೆ ಸುವರ್ಣ ಠಾಣೇಕರ್, ನಿರ್ದೇಶಕರಾದ ದೀಪಕ್ ಹವಾಲ್ದಾರ್, ಲಕ್ಷ್ಮಣ್ ಪವಾರ್, ಜ್ಯೋತಿಬಾ ಖಾಮ್ಕರ್, ಚಂದ್ರಕಾಂತ್ ಯಾದವ್, ದುಂಡಪ್ಪ ಡಂಗೇರ್, ಈಶ್ವರ್ ತೋರ್ಬೊಲೆ, ಸಾವಳರಾಮ್ ಜೋಶಿ, ಕಮಲ್ ಮಾನೆ, ಜ್ಯೋತಿಬಾ ಠಾಣೇಕರ್ ಸೇರಿದಂತೆ ಮುಂತಾದವರು ಈ ಸಂದರ್ಭದಲ್ಲಿ ಉಪಸ್ಥಿತರಿದ್ದರು.